ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡ ಜಗದೀಶ್ವರ ಶ್ರೀ ಪರಮಲಿಂಗೇಶ್ವರ ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡ ಜಗದೀಶ್ವರ ಶ್ರೀ ಪರಮಲಿಂಗೇಶ್ವರ ರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ಪುಟ್ಟರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಶ್ರೀ ಪರಮಲಿಂಗೇಶ್ವರ ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡ ಜಗದೀಶ್ವರ ಶ್ರೀ ಪರಮಲಿಂಗೇಶ್ವರ ಕಲಾದೇವಿಗೆ ತಪ್ಪಿದ ನುಡಿಯನ್ನು ಕ್ಷಮಿಸೆಂದು ವಂದಿಸುವೆ ನಾವು ಕಲಾದೇವಿಗೆ ತಪ್ಪಿದ ನುಡಿಯನ್ನು ಕ್ಷಮಿಸೆಂದು ಕಲ್ಲು ಕಲ್ಲಿನಲ್ಲಿ ಮುಟ್ಟ ಬೆಟ್ಟದಲ್ಲಿ ಎಲ್ಲೆಲ್ಲ ಇರುವೆ ಮರುಳಗೆಲ್ಲ ಕಲ್ಲು ಕಲ್ಲಿನಲ್ಲಿ ಮುಟ್ಟ ಬೆಟ್ಟದಲ್ಲಿ ತುಂಬಿ ತುಳುಕುವೆ ಸ್ವಾಮಿ ದೇವ ಶ್ರೀ ಪರಮಲಿಂಗೇಶ್ವರ ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡ ಜಗದೀಶ್ವರ ಶ್ರೀ ಪರಮಲಿಂಗೇಶ್ವರ ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡ ಜಗದೀಶ್ವರ ಜಯವ ನೀಡ ಜಗದೀಶ್ವರ ಜಯವ ನೀಡ ಜಗದೀಶ್ವರ ನಾಡು ನಾಡಿನ ಕಣಗಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಹೇ ಭಾರತ ನಮ್ಮಯ ದೇಶ ಹೇ ಭಾರತ ನಮ್ಮಯ ದೇಶ ನಮ್ಮ ನಾಡು ನಾಡಿನ ಕಣಗಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಹೇ ಭಾರತ ನಮ್ಮಯ ದೇಶ ಹೇ ಭಾರತ ನಮ್ಮಯ ದೇಶ महात्मा गांधी चाचा नेहरू वीर सुभाषರು ಜನಿಸಿದ ನಾಡು महात्मा गांधी चाचा नेहरू वीर सुभाषರು ಜನಿಸಿದ ನಾಡು वीर सुभाषರು ಜನಿಸಿದ ನಾಡು वीर सुभाषರು ಜನಿಸಿದ ನಮ್ಮ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಗಂಗಾ ಯಮುನಾ ತುಂಗಾ ಭದ್ರಾ ಕಾವೇರಿ ನದಿಗಳ ಹರಿಯುವ ನಾಡು ಗಂಗಾ ಯಮುನಾ ತುಂಗಾ ಭದ್ರಾ ಕಾವೇರಿ ನದಿಗಳ ಹರಿಯುವ ನಾಡು ಕಾವೇರಿ ನದಿಗಳ ಹರಿಯುವ ನಾಡು ಕಾವೇರಿ ನದಿಗಳ ಹರಿಯುವ ನಮ್ಮ ನಾಡು ನಾಡಿನ ಕನಗಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ
ನಮೋ ನಮೋ ಪರಮಲಿಂಗೇಶಗೆ ನಮೋ ನಮೋ ಪರಮಲಿಂಗೇಶಗೆ ನಮೋ ನಮೋ ನಮನಾಡು ನಾಡಿನ ಕಣಕಣದಲ್ಲಿ ಬೆಳಗಿದನು ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮನಾಡು ಜಯ ಭಾರತ ಜಯ ಭಾರತ कमलाकान्त त्रैलोक्यम् ನೀಡೋ ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ ನಾನೇಕೆ ಅಂಜಲಿ ನೀ ನನ್ನ ಬಲಿ ನಾನೇಕೆ ಅಂಜಲಿ ನೀ ನನ್ನ ಬಲಿ ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ ಬಾಗುವುದು ನನ್ನ ಕಾಯ ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಗಿ ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಗಿ ನೀನಿಟ್ಟ ಕಾಯ ನೀನಿಟ್ಟ ಕಾಯ ನಿನ ಕೈಲಿ ಮಾಯ ಆಗೋದು ಹೋಗೋದು ನಾ ಕಾಣೆನೆ ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ ಮಾನಿಕೆ ಕೊಟ್ಟರು ಮರದಡಿ ಇಟ್ಟರು ನಾನಂತೂ ನೀನೆನ್ನಲಾರೆ ಮಾನಿಕೆ ಕೊಟ್ಟರು ಮರದಡಿ ಇಟ್ಟರು ನಾನಂತೂ ನೀನೆನ್ನಲಾರೆ ಸಾರಂಗ ಮನಗೆ ಸಾರಂಗ ಮನಗೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಕಾಣೆನೆ ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ ಬಾಗುವುದು ನನ್ನ ಕಾಯ ಬಾಗುವುದು ನನ್ನ ಕಾಯ ತಂದೆ ಬೀರೇಶ್ವರನೇ ಎಂತ ಪರಿಯಾಗಿ ನಮ್ಮನ್ನು ಕಾಡ್ತಾ ಇದೆಯಪ್ಪ ಈ
ಹಾಲು ಮತದ ಕುಲದಲ್ಲಿ ಜನಿಸಿದ ಕಡು ಬಡವರಾಗಿರುವ ನಮಗೆ ನಮ್ಮ ಹಣೆ ಬರವನ್ನು ಎಂಥ ರೀತಿಯಾಗಿ ಬರೆದಿದೆಯಪ್ಪ. ಒಡಲ ಕಷ್ಟದ ಕರಿತಾಪ ಎಡಬಿಡದೆ ನಮ್ಮನ್ನು ಕಣ್ಣೀರು ಹಾಕಿಸ್ತಾ ಇದೆ. ಅಂಥದ್ರಲ್ಲಿ ಆ ಜಮೀನ್ದಾರ ನಮ್ಮ ಕೆಲಸಗಳಿಗೆ ನಮ್ಮ ಬದುಕಿಗೆ ಅಡ್ಡಾಗಿ ನಿಂತಿದ್ದಾನೆ. ಅಂತ ಶ್ರೀಮಂತರು ಅಂತ ಜಮೀನ್ದಾರರು ಎಡಬಿಡದೆ ನಮ್ಮ ಬಾಳಿಗೆ ತೊಡಕಾಗಿ ನಿಂತಿದ್ದಾರಪ್ಪ. ಯಾಕಪ್ಪ ದೇವ, ಈ ಕಡುಬಡವರ ಮೇಲೆ ನಿನ್ನ ಹಾರೈಕೆದ ಬೆಳಕು ಬೀರುವುದಿಲ್ವೇನಪ್ಪ? ದೇವ ಬೀರೇಶ್ವರ, ನನ್ನ ಸೋದರತಿಯ ಮಾವ MA ಕಲಿತಾ ಇದ್ದಾನೆ. ಅವನ ವಿದ್ಯೆ ಮುಂದುವರಿಬೇಕು. ನನ್ನ ಅಣ್ಣ ರಾಯಣ್ಣ ಎಷ್ಟೋ ಸಾಲಿ ಕಲಿತರೂ ಉದ್ಯೋಗ ಇಲ್ಲದೆ ಕುರಿ ಕಾಯ್ತಾ ಇದ್ದಾನೆ. ಅವನಿಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು ಅಂತ ನಿನಗೆ ಬೇಡ್ಕೊಳ್ತಾ ಇದ್ದೀನಪ್ಪ. ಈ ನನ್ನ ಹುಟ್ಟಿದ ಮನೆ ಸೂರ್ಯ ಚಂದ್ರ ಇರುವವರೆಗೂ ಯಾವಾಗಲೂ ಪ್ರಕಾಶಮಾನವಾಗಿ ಬೆಳಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆಯಪ್ಪ. ಈ ನನ್ನ ಆಸೆಯನ್ನು ಈಡೇರಿಸು ಅಂತ ನಿನ್ನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ತಂದೆ. ಮಗು ಸೀತಾ, ಬೀರೇಶ್ವರ ಪೂಜೆ ಮುಗೀತೇನಮ್ಮ? ಬನ್ನಿ ಅಪ್ಪಾಜಿ, ಇದಕ್ಕೆ ತಾನೇ ಪೂಜೆ ಮುಗೀತು. ಆ ದೇವರ ಪ್ರಸಾದ ಕೊಡುತ್ತೇನೆ, ಸ್ವೀಕರಿಸುವಂತೆ. ಮಗು ಸೀತಾ, ಸೋದರ ಮಾವನ ವಿದ್ಯಾಭ್ಯಾಸಕ್ಕಿಂತ ಅಣ್ಣನ ಸುಖ ಸಂತೋಷಕ್ಕಾಗಿ ನಿತ್ಯ ಈ ಬೀರೇಶ್ವರಲ್ಲಿ ಬೇಡಿಕೊಳ್ಳುವುದು ನಿನ್ನಂಥ ತಂಗಿ ರಾಯನಿಗೆ ಸೋದರನಾಗಿ ಹುಟ್ಟಿ ಬಂದಿದ್ದು ಪೂರ್ವಜನ್ಮದ ಪುಣ್ಯಮ್ಮ. ಇಲ್ಲಪ್ಪ, ಅಂತ ಅಣ್ಣನಿಗೆ ತಂಗಿಯಾಗಿ ಈ ನಿನ್ನ ಮಗಳು ಹುಟ್ಟಿ ಬರಬೇಕಾದ್ರೆ ನನ್ನ 7 ಜನ್ಮದ ಭಾಗ್ಯವಪ್ಪ, ನನ್ನ ಭಾಗ್ಯ. ಮಗು ಸೀತಾ, ನೀನು ಆಡುವ ನುಡಿ ಕೇಳಿದರೆ ಸಮುದ್ರದ ಹಳೆಗಳೇ ಉಕ್ಕಿ ಹೊರಗೆ ಬಂದಂತಾಯ್ತಮ್ಮ ಈ ನಿನ್ನ ತಂದೆಯ ಸಂತೋಷ. ಅಷ್ಟೇ ಅಲ್ಲಮ್ಮ, ಈ ದಯಾನಂದನ ಮನೆಯ ಗೌರವ ಗೋಪುರಕ್ಕೆ ನೀನು ಬಂಗಾರದ ಕಳಸಮ್ಮ, ನೀನು ಬಂಗಾರದ ಕಳಸು. ಇದೇನಪ್ಪ ನೀನು? ತಂದೆ ತಾಯಿಗಳಾದ ನೀವು ನಮ್ಮಂತ ಮಕ್ಕಳಿಗೆ ಈ ರೀತಿ ಹೊಗಳಿದರೆ ಬಂಗಾರವನ್ನು ಮನೆಯಲ್ಲಿ ಇಟ್ಟು ಕುಳಿತಂತೆ ಆಗುತ್ತದೆಪ್ಪ ನಿನ್ನ ಹೊಗಳಿಕೆ. ನೋಡು ಮಗಳೇ, ಬಂಗಾರವನ್ನು ಎಷ್ಟು ದಿನ ಮನೆಯಲ್ಲಿ ಇಟ್ಟುಕೊಂಡರು ಅದಕ್ಕೆ ಶುಭ ಬರೋದಲ್ಲಮ್ಮ. ಬಂಗಾರದ ಸ್ತ್ರೀಯ ಮೇಲೆ ಧರಿಸಿದಾಗಲೇ ಬಂಗಾರಕ್ಕೊಂದು ಬೆಲೆ ಬರೋದಮ್ಮ. ಅಂದ್ರೆ ಏನಪ್ಪ ನಿನ್ನ ಮಾತಿನ ಒಗಟು? ನನಗೊಂದು ಅರ್ಥವಾಗ್ತಾ ಇಲ್ಲಪ್ಪ. ನೋಡು ಮಗಳೇ, ವಯಸ್ಸಿಗೆ ಬಂದು ನಿಂತಿರುವ ಹೆಣ್ಣು ಮಕ್ಕಳು ಬಂಗಾರಿದ್ದಂತೆ, ಗಟ್ಟಿಯಾದ ಬಂಗಾರಿದ್ದಂತೆ. ಬಂಗಾರವನ್ನು ಮನೆಯಲ್ಲಿ ಇಟ್ಟುಕೊಂಡರು ನಮ್ಮಂತ ಹಿರಿಯರಾದ ಧರ್ಮವಲ್ಲಮ್ಮ. ಈ ವರ್ಷ ಹೇಗಾದರೂ ನಿನ್ನ ಮದುವೆ ಮಾಡಿ ರವಿಕುಮಾರಿ ನಿನಗೆ ಮದುವೆ ಮಾಡಿಬಿಟ್ಟರೆ ನನ್ನ ಆಸೆ ಪೂರ್ಣಗೊಳ್ಳುತ್ತದಮ್ಮ. ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ? ಹೆಣ್ಣು ಮಕ್ಕಳು ಕೊಟ್ಟ ಮನೆಯ ಕೀರ್ತಿ, ಗಂಡನ ಮನೆಯ ಗೌರವವನ್ನು ತರಬೇಕಾದ್ರೆ ತಂದೆ ತಾಯಿಗಳಾದ ನೀವು ಗುರುವಿನಂತೆ ಅವರಿಗೆ ವಿದ್ಯೆಯನ್ನು ಕಲಿಸ್ಬೇಕನ್ನೋದೇನಪ್ಪ ನಿನ್ನ ಉದ್ದೇಶ? ಹೌದು ಮಗಳೇ, ಎಷ್ಟು ದಿನ ಮನೆಯಲ್ಲಿ ಇಟ್ಟುಕೊಂಡು ಶುಭ ಬರೋದಿಲ್ಲಮ್ಮ. ನೀನೆಷ್ಟು ಸುಜ್ಞಾನಿಯಮ್ಮ. ನಿನ್ನ ನುಡಿ ಕೇಳಿದ ಕ್ಷಣಕ್ಕೂ ನನ್ನ ಹೃದಯದ ಆನಂದ ಸಾಗರದಲ್ಲಿ ಮುಳುಗಿರುವೆ. ಇಂಥ ಆನಂದ ಸನ್ನಿವೇಶದಲ್ಲಿ ನಿನ್ನ ಹಡೆದವ ಇದ್ದಿದ್ದರೆ ಅದು ಎಷ್ಟೊಂದು ಆನಂದ ಪಡೆದಿದ್ದಳೋ ಏನೋ. ಅಪ್ಪಾಜಿ, ಹಡೆದವಳು ಇಲ್ಲದಿದ್ರೆ ಏನಾಯ್ತು ಅಪ್ಪಾಜಿ? ಜನ್ಮವಿತ್ತ ಅಪ್ಪ ನೀನು ಇರುವಾಗ ತಂದೆ ತಾಯಿಯ ಸ್ವರೂಪವು ಎಲ್ಲವೂ ನೀನೇ ಅಪ್ಪಾಜಿ. ಅಪ್ಪ, ಆ ವಿಷಯ ಈಗ ಯಾಕಪ್ಪ? ಒಬ್ಳು ಗೃಹಿಣಿ ಹೇಗಿರಬೇಕು ಅಂತ ನನ್ನ ಅಮ್ಮ ಹೇಳಿದ ಮಾತು ಇನ್ನೂ ನನ್ನ ಹೃದಯದಲ್ಲಿ ಅಚ್ಚುಳಿಯದೆ ಹಾಗೆ ಉಳಿದಿದೆ ಅಪ್ಪಾಜಿ. ಗೃಹಿಣಿ ಬಗ್ಗೆ ಏನೆಂದು ತಿಳಿಯದಮ್ಮ ನಿಮ್ಮಮ್ಮ? ಅಪ್ಪಾಜಿ, ಹೆಣ್ಣು ಮಕ್ಕಳು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಗೌರವವನ್ನು ತರವಿರಬೇಕು. ಹುಟ್ಟಿದ ಮನೆ ಸ್ಥಿರವಲ್ಲ, ಕೊಟ್ಟ ಮನೆ ಶಾಶ್ವತ. ಕೊಟ್ಟ ಮನೆಯಲ್ಲಿ ಏನೇ ಕಷ್ಟ ಕಾರ್ಪಣ್ಯ ಬಂದರೂ ಅದನ್ನು ಸಹಿಸಿಕೊಂಡು ಹೋಗಬೇಕು ಅಂತ ನನ್ನ ಹಡದವ್ವ ಹೇಳಿದ ಮಾತು ಇನ್ನೂ ನನಗೆ ನೆನಪಿದೆಯಪ್ಪ. ಅದರಂತೆ ನಿನ್ನ ಮಗಳಿಗೆ ಸದ್ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಆ ತಂದೆ ಬೀರೇಶ್ವರನ ಹತ್ರ ನಿತ್ಯ ಬೇಡ್ಕೊಳ್ತೀನಿ ಅಪ್ಪಾಜಿ ನಾನು. ನೋಡು ಮಗಳೇ ಸೀತಾ, ಒಟ್ಟಾರೆ ಹೇಳಬೇಕಂದರೆ ನನ್ನ ತಂಗಿಯಾದ ಮಗನು ರವಿಕುಮಾರ್ ನಿನಗೂ ಮದುವೆ ಮಾಡಿ ಬಿಟ್ಟರೆ ನಿಮ್ಮ ಅಣ್ಣನಿಗೆ ಒಬ್ಬಳು ಆದರ್ಶ ತಜೆಯನ್ನು ಧರಿಗಿಸಿ ನಿಮ್ಮಿಬ್ಬರ ತಲೆ ಮೇಲೆ 4 ಅಕ್ಷತೆಗಳು ಹಾಕಿ ಬಿಟ್ಟರೆ ನನ್ನ ಆಸೆ ಪೂರ್ಣಗೊಳ್ಳುತ್ತದೆ ಅಮ್ಮ.
ನೋಡಮ್ಮ ಸಂತೋಷ, ಇನ್ನೊಂದು ವಿಷಯ ಮರೆತ ಬಿಟ್ಟಿದ್ದೇನಮ್ಮ. ಏನಪ್ಪಾಜಿ? ಮೈಸೂರಿನಲ್ಲಿ ನೀನು ರವಿಕುಮಾರ ಪತ್ರ ಹಾಕಿದ್ದಾನಮ್ಮ. ಏನ್ ಹೇಳ್ತಾ ಇದೀಯ ಅಪ್ಪಾಜಿ? ರವಿ ಮಾಮ ಪತ್ರ ಬರ್ದಾರ? ಅಪ್ಪಾಜಿ, ಆ ಪತ್ರನ ನಾನು ಆದಷ್ಟು ಬೇಗ ಕೊಡಿ, ನಾನು ಓದ್ಬೇಕು. ಅವ್ರ ಪತ್ರನ ಓದಲೇ ಹೋದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಅನ್ನೋದೇ ಇರೋದಿಲ್ಲ ಅಪ್ಪಾಜಿ. ಸ್ವಲ್ಪ ತಡಿಯಮ್ಮ, ಕೊಡ್ತೀನಿ. ಮಾವನ ಪತ್ರ ಬಂದಿತ್ತಂದ್ರೆ ಅಮೃತ ಸಿಕ್ಕಷ್ಟು ಸಂತೋಷ ಆಗುತ್ತದೆ ಅಮ್ಮ ನಿನಗೆ. ಅದು ಹಾಗಲ್ಲ ಅಪ್ಪಾಜಿ. ಹಾ, ನಿಮ್ಮ ಮಾವ ಏನಂದು ಬರ್ದಿನ ಓದಿ ನನಗಟ್ಟು ಹೇಳಮ್ಮ. ಸರಿ ಅಪ್ಪಾಜಿ. ಈ ಪತ್ರದಲ್ಲಿ ನನ್ನ ಬಗ್ಗೆ ಏನಾದ್ರೂ ಬರ್ದಿದ್ದಾನೋ ಇಲ್ಲೋ ನನ್ನ ಮಾಮ. ಶ್ರೀಯುತ ಮಾವನವರಿಗೆ ಮೈಸೂರಿನಿಂದ ನಿಮ್ಮ ತಂಗಿಯ ಮಗನಾದ ರವಿ ಮಾಡುವ ನಮಸ್ಕಾರಗಳು. ಇಲ್ಲಿ ನಾನು ಚೆನ್ನಾಗಿದ್ದೇನೆ. ನನ್ನ MA ಅಭ್ಯಾಸವೂ ಕೂಡ ಚೆನ್ನಾಗಿದೆ. ಆದರೆ ಇದೇ ತಿಂಗಳು ದಿನಾಂಕ 12ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೂ ಕಾಲೇಜು ಬಿಡುವಿದೆ. ಕಾರಣ ತಾರೀಕು 13ರಂದು ನಾನು ಊರಿಗೆ ಬರುತ್ತೇನೆ. ಈ ವಿಷಯವನ್ನು ರಾಯಣ್ಣನಿಗೂ ಹಾಗೂ ನನ್ನ ಪ್ರೀತಿಯ ಸೀತಾಳಿಗೂ ತಿಳಿಸಿ ಇಂತಿ ನಿಮ್ಮ ಅಳಿಯ ರವಿ. ಬಂದು ಒಂದು 2 ವಾರದ ಇದ್ದು ಹೋಗಲಿ ಬಿಡುವಮ್ಮ. ಹಾ ಸೀತಾ, ಬರಮಲಿಂಗನ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಲಕ್ಕೆ ಹೋದವನಿ ನಿಮ್ಮ ಅಣ್ಣ ರಾಯಣ್ಣ ಇನ್ನೂ ಬರಲಿಲ್ಲ. ಹಾ, ನಾನು ಕುರಿಗಳಿಗೆ ಹೊತ್ತಾಗುತ್ತದಮ್ಮ. ಒಳಗಡೆ ಇರುವ ಗಳಕ್ಕೆ ಕಮಲಿ ಕೊಡ್ಲಿಯನ್ನು ತಗೊಂಡು ಬರಮ್ಮ. ಆಯ್ತು ಅಪ್ಪಾಜಿ. ಅಪ್ಪಾಜಿ ತೆಗೆದುಕೊಳ್ಳಿ ಅಪ್ಪಾಜಿ. ತಮ್ಮಮ್ಮ, ಮಗು ಸೀತಾ, ನಿಮ್ಮ ಅಣ್ಣ ರಾಯಣ್ಣ ಬಂದ ನಂತರ ಕುರಿ ಕಾಯಲಕ್ಕೆ ಕಳಿಸ್ಕೊಡಮ್ಮ, ನಾನು ಹೋಗುತ್ತೇನೆ. ಆಯ್ತಪ್ಪಾಜಿ, ಅಣ್ಣ ಬಂದ ತಕ್ಷಣ ಹೇಳಿ ಕಳಿಸುತ್ತೇನೆ, ನೀವು ಹೋಗಿ ಬನ್ನಿ. ತಾಯಿ, ನನ್ನ ಹಡದವ್ವ, ಯಾಕವ್ವ ನನ್ನನ್ನು ತಬ್ಬಲಿಯಾಗಿ ಮಾಡಿ ಬಿಟ್ಟು ಹೋದೆ? ತಬ್ಬಲಿಯಾದ ನನ್ನನ್ನು ನನ್ನ ಅಣ್ಣ ನನ್ನ ಅಪ್ಪ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇದ್ದಾರೆ. ಅವ್ರು ಎಷ್ಟೇ ನನಗೆ ಪ್ರೀತಿ ತೋರಿಸಿದ್ರು ನೀನಿಲ್ಲ ಅನ್ನುವ ಕೊರಗು ನನ್ನನ್ನು ಎಡಬಿಡದೆ ಕಾಡ್ತಾ ಇದೆಯಮ್ಮ. ಎಡಬಿಡದೆ ಕಾಡ್ತಾ ಇದೆ ತಾಯಿ, ಎಡಬಿಡದೆ ಕಾಡ್ತಾ ಇದೆ. ಸೀತಾ, ಸೀತಾ. ಮಮ್ಮ, ರವಿ ಮಮ್ಮ, ಈಗ ಬಂದ್ರೇನು ಮಮ್ಮ? ಹೌದು ಸೀತಾ, ಈಗ ತಾನೇ ಬರ್ತಾ ಇದ್ದೇನೆ. ಚೆನ್ನಾಗಿದ್ದೀರಾ ಮಾಮ? ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣನ ದಯೆಯಿಂದ ನಾನು ಚೆನ್ನಾಗಿದ್ದೇನೆ ಸೀತಾ. ನೀನು ಚೆನ್ನಾಗಿರುವೆಯಾ? ನಾನು ಚೆನ್ನಾಗಿದ್ದೇನೆ ಮಮ್ಮ. ಇದೇನು ಸೀತಾ, ಫೋಟೋ ಕೈಯಲ್ಲಿ ಹಿಡಿದು ನಿಂತಿರುವೆಲ್ಲ? ಛೇ, ನಾನು ಅವ್ವನನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇದ್ದೀನಿ ಅಂತ ನನ್ನ ರವಿ ಮಾಮನಿಗೆ ಗೊತ್ತಾದ್ರೆ ತುಂಬಾ ನೋವು ಮಾಡ್ಕೋತಾರೆ. ಬೇಡ, ನನ್ನ ರವಿ ಮಾಮನಿಗೆ ಈ ವಿಷಯವನ್ನು ಹೇಳೋದೇ ಬೇಡ. ಮಾಮ, ಅದೇನಾಯ್ತು ಅಂದ್ರೆ ಅಮ್ಮನ ಫೋಟೋದ ಮೇಲೆ ತುಂಬಾ ಧೂಳು ಅನ್ಕೊಂಡಿತ್ತು, ಅದನ್ನು ಒರೆಸ್ತಾ ಇದ್ದೆ ಮಾಮ, ಅಷ್ಟೇ. ಸೀತಾ, ಮನೆಯಲ್ಲಿ ಯಾರೂ ಕಾಣುತ್ತಿಲ್ಲವಲ್ಲ? ನೋಡಿ, ಅಪ್ಪ ಕುರಿಗಳನ್ನು ಮೇಯಿಸ್ತೀನಿ ಅಂತ ಹೋಗಿದ್ದಾನೆ. ಅಣ್ಣ ಜಾತ್ರೆ ನಿಮ್ಮೆತ್ತಿ ಏರ್ಪಡಿಸಿದ ಟಗರಿನ ಕಾಳಗಕ್ಕೆ ಮೈಲಾರಿ ಟಗರನ್ನು ಕರೆದುಕೊಂಡು ಹೋಗಿದ್ದಾನೆ. ಇಷ್ಟರಲ್ಲಿ ಬಂದರೂ ಬರ್ಬೋದು. ಅಂದ ಹಾಗೆ ಮಾವ, ಅಂದ ಹಾಗೆ ರಜಾ ಇನ್ನು ಎಷ್ಟು ದಿನ ಇರುತ್ತೆ ಮಾವ? ಸೀತಾ, ಈ ನಿನ್ನ ಮುದ್ದಿನ ಮುಖ ನೋಡುತ್ತಾ ಕಾಲ ಕಳೆಯೋ ಕಾಲ ನಾವು ಹಿಡಿದು ಕೇವಲ 2 ವಾರ ಸೀತಾ, 2 ವಾರ. ಇರ್ಲಿ ಬಿಡಿ ಮಾಮ. ಅಂದ ಹಾಗೆ ಊರಿಂದ ಒಬ್ಬರೇ ಬಂದಿದ್ದೀರೋ ಅಥವಾ ಜೊತೆಗೆ ಯಾರನ್ನಾದ್ರೂ ಕರೆದುಕೊಂಡು ಬಂದಿದ್ದೀರೋ? ಸೀತಾ, ಜೊತೆ ಇಲ್ಲದ ಜೀತ ದಾಳಿನಂತೆ ಬಾಡಿಗೆ ಕೋಲೆಯಲ್ಲಿ ಮಲಗಿ ಶಾಲೆ ಕಲಿಯುತ್ತಿರೋ ನನಗೆ ಜೊತೆ ಎಲ್ಲಿಂದ ಬರಬೇಕು ಸೀತಾ? ನಿನ್ನ ಬಿಟ್ಟು ನಾನು ಬೇರೆ ಜೊತೆ ನೋಡಿದರೆ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆದಂತಾಗುತ್ತದೆ. ಯಾಕೆಂದರೆ ಚಿಕ್ಕಂದಿನಿಂದಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥಳಾಗಿ ನಿಂತಿರುವ ನನ್ನನ್ನು ನಿಮ್ಮ ತಂದೆಯವರು ಹೊತ್ತುಕೊಂಡು ಬಂದು ಜೋಪಾನ ಮಾಡಿ ಬೆಳೆಸಿದ್ದಾರೆಂದರೆ ಮಾವನ ಆಸೆಯಂತೆ ನಿನ್ನನ್ನು ನನ್ನ ಕೈಯ ಹಿಡಿದು ನನ್ನ ಸತಿಯನ್ನಾಗಿ ಸ್ವೀಕರಿಸಿದಾಗಲೇ ಮಾವನ ಮನಸ್ಸಿಗೆ ಶಾಂತಿ ಹಾಗೂ ನನಗೂ ನೆಮ್ಮದಿ. ಈ ಮಾತು ನಿನ್ನ ಆಸೆಗೆ ಈ ಸತ್ಯ ಸೀತಾ. ಇರ್ಲಿ ಬಿಡಿ ಮಾಮ.
ಅಡುಗೆಗೆ ಸಿದ್ಧತೆ ಮಾಡ್ತೇನೆ. ಅಪ್ಪ ಅನ್ನಂದ್ರು ಬರ್ಬೋದು, ಊಟ ಮಾಡುವ್ರಂತೆ, ಬನ್ನಿ. ಅಡಿಗೆ ಸಿದ್ಧತೆ ಆಮೇಲೆ ಮಾಡುವಂತೆ, ಮೊದಲು ಈ ಮಾವನ ಮನ ತಣಿಯಂತೆ ಒಂದು ಪಾದ ಐತೆ ಹಾಡು. ಮಾವ, ನೀವು ನಗ್ನಗತ್ತಾ ಈ ರೀತಿ ಕೇಳಿದ್ರೆ ಖಂಡಿತವಾಗಿ ನಾನು ಹಾಡ್ತೇನೆ. ಆದ್ರೆ ನಿಮ್ಮ ಮುಖದಲ್ಲಿ ನಗು ಇರಬೇಕು, ನನಗೆ ಅಷ್ಟೇ ಸಾಕು. ಆಯ್ತೇನು? ಆಯ್ತು. ನೀನಂದ್ರೆ ತುಂಬಾ ಇಷ್ಟ. ಕಿರಣಗಳಿಗೆ ತುಂಬಿತು ರಘುರಾಮ, ಕಿರಣದೊಳಗೆ ಸುಂದರ ರವಿಮಾಮ, ಮೂಢನ ಆ ಬೀದಿಗಳಿಗೆ ಸಂಭ್ರಮ ಸಂಭ್ರಮ ಈ ಹೃದಯದೊಳಗೆ. ಮಾಮ, ಅನ್ನ ಅಪ್ಪ ಬರೋ ಹೊತ್ತಾಯ್ತು, ನಾನು ಅಡುಗೆ ಸಿದ್ಧತೆ ಮಾಡ್ತೀನಿ, ನೀನು ಇಲ್ಲೇ ಕುಳ್ತಿರು. ಏನು ನೀನು ನನ್ನ ಜೊತೆ ಅಡುಗೆ ಮನೆಗೆ ಬಂದರೆ ಅಡುಗೆ ಮಾಡೋದೇ ಆಗೋದಿಲ್ಲ ನನಗೆ. ಘಾತವಾಯ್ತು ಸೀತಾ, ಘಾತವಾಯ್ತು. ಯಾಕೆ ಮಾವ, ಏನಾಯ್ತು? ಆಗುದೇನು, ಎಲ್ಲ ಮುಗಿದವಾಯ್ತಪ್ಪ ನಮ್ಮ ಕತೆ. ಏನಾಯ್ತಪ್ಪಾಜಿ? ಯಾಕಪ್ಪಾಜಿ ಇಷ್ಟೊಂದು ಗಾಬರಿಯಿಂದ ಓಡ್ ಬರ್ತಾ ಇದ್ದೀರಾ? ಏನಾಯ್ತು ಅಂತ ಹೇಳಿ. ಆ ಜಮೀನ್ದಾರ ನನ್ನನ್ನು ಸಿಕ್ಕಾಪಟ್ಟೆ ಹೊಡೆದು ನನ್ನ ಕಂಬಳಿ ಕೊಂಡೆಯನ್ನು ಕಸಿದುಕೊಂಡು ಹೋಗಿ ನಮ್ಮ ಕುರಿಗಳನ್ನು ಕಟ್ಟಿ ಅವನ ಮನೆ ಅಂಗಳದಲ್ಲಿ ಕಟ್ಟಿ ಹಾಕಿದನಮ್ಮ, ಕಟ್ಟಿ ಹಾಕಿದನು. ಆ ಜಮೀನ್ದಾರನ ರೇಖೆ ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿದನು ಮಾವ. ರವಿ, ಪ್ರತಿ ಸಲ ಭರಮಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಏರಿಪಡಿಸಿದ ಟಗರಿ ಕಾಳಗದಲ್ಲಿ
ಆ ಅವಮಾನ ಮಾಡಿದಕ್ಕೆ ಆ ಜಮೀನ್ದಾರ ಟಗರನ್ನು ನಮ್ಮ ರಾಯಣ್ಣ ಟಗರ ಸೋಲಿಸಿ ಅವಮಾನ ಮಾಡಿದಕ್ಕೆ ಹಾಗೆ ನಮ್ಮ ಮೇಲಿನ ಸೇಡಿಗಾಗಿ ಬೆಳೆ ತುಂಬಿ ನಿಂತ ಸಿಂಗದಲ್ಲ ಮೇಯಿಸಿದಾರಂತೇಳಿ ನನ್ನ ಕಟ್ಟಿ ಹಾಕಿದನಪ್ಪ, ಕಟ್ಟಿ ಹಾಕಿದನು. ಮಾವ, ನಾನು ಈಗಲೇ ಆ ಜಮೀನ್ದಾರನ ಮನೆಗೆ ಹೋಗಿ ನಮ್ಮ ಕುರಿಗಳನ್ನು ಬಿಟ್ಟು ಬಿಡು ಎಂದು ಕೇಳುತ್ತೇನೆ. ಬೇಡ ರವಿ, ನಾವು ಮೊದಲೇ ಹಾಲು ಮತದವರು. ನೀರನ್ನು ಕೇಳಿದರೆ ಹಾಲನ್ನು ಕೊಡೋ ವಂಶಸ್ಥರು. ಬೇಡ, ನಾನೇ ಅವನಿಗೆ ಹೋಗಿ ಗುರಿಯನ್ನು ಕರೆದುಕೊಂಡು ಹೋಗಿ ಬಿಡಿಸಿಕೊಂಡು ಬರ್ತೀನಪ್ಪ. ಹಾ ಸೀತಾ, ರವಿ, ರಾಯಣ್ಣ ಬಂದನಂತ ಕಾಣುತ್ತದೆ. ಈ ವಿಷಯ ಅವನ ಮುಂದೆ ಹೇಳಬೇಡ್ರಿ. ಹೇಳಿದರೆ ದೊಡ್ಡ ಕಾಳಗವೇ ನಡೆದು ರಕ್ತ ಹರಿಯುವುದರ ಅಪ್ಪ, ತಂಗಿ ಸೀತಾ, ಬಾ ಮಗು ರಾಯಣ್ಣ, ಈಗ ಬಂದೇನಪ್ಪ ಭರಮಲಿಂಗೇಶ್ವರ ಜಾತ್ರೆ ಮುಗಿಸಿಕೊಂಡು? ಹೌದಪ್ಪ, ಈಗ ತಾನೇ ಬಂದೆ. ಹಾ ರವಿ ಮಾಮ, ನೀನ್ ಯಾವಾಗ ಬಂದಿರುವೆ? ನಾನು ಬಂದು 2 ತಾಸಾಯ್ತು ರಾಯಣ್ಣ. ಅಣ್ಣ, ಏನಾಯ್ತಣ್ಣ? ಟಗರಿನ ಕಾಳಗಕ್ಕಂತ ಹೋಗಿದ್ಯಲ್ಲ, ಆ ವಿಷಯ ಏನಾಯ್ತು? ದೇವರಂತ ತಂದೆ, ಚಿನ್ನದಂತ ತಂಗಿ, ಮುತ್ತಿನಂತ ಮಾವ, ನಿಮ್ಮೂರು ಆಶೀರ್ವಾದ ನನ್ನ ಮೇಲೆ ಇರುವಾಗ ಸೋಲೆನ್ನುವ ಶಬ್ದ ಸಿಂಹದ ಸಿಡಿಲು ಮರಿಯಾದ ಈ ರಾಯಣ್ಣನ ವಂಶದಲ್ಲಿ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಪ್ರತಿ ಸಲದಂತೆ ಈ ಸಲ ಕೂಡ ಶ್ರೀ ಭರಮದೇವರ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗದಲ್ಲಿ ನಮ್ಮ ಎದುರಾಳಿಯಾದ ಆ ಜಮೀನ್ದಾರ ಟಗರವನ್ನು ಈ ರಾಯಣ್ಣನ ಟಗರ ಒಂದೇ ಹೇಟಿಗೆ 3 ಸುತ್ತು ತಿರುಗಿ ಬೆಳಂತೆ ಹೊಡೆದು ಕಣದಲ್ಲಿ ಕಾಲು ಕೆದರಿ ಹುಡಿ ಎಬ್ಬಿಸದ ಟಗರ ಎಂದು ಆ ನನ್ನ ತಂದೆ ಭರಮದೇವರಿಂದ ಬಿರುದು ಪಡೆದು ಕಡೆ ಕಿತ್ತು ತಂದಿದೆ ತಂಗಿ ಈ ರಾಯಣ್ಣನ ಟಗರ. ಗೊತ್ತಿತ್ತಣ್ಣ, ನನ್ನ ಯಾವತ್ತು ಸೋಲೋಣಲ್ಲ ಅಂತ. ಅಣ್ಣ, ಈ ನಿನ್ನ ತಂಗಿಗೆ ಈ ವಿಷಯವನ್ನು ಕೇಳಿ ತುಂಬಾ ಅಂದ್ರೆ ತುಂಬಾ ಸಂತೋಷವಾಯ್ತಣ್ಣ. ತೆಗೆದುಕೊಳ್ಳಪ್ಪ ಈ ಸಲದ ಬಹುಮಾನವನ್ನು. ಒಂದು ಕಡೆ 1 ತೊಲೆ ಬಂಗಾರ ಹಾಗೂ 5,000 ಬಹುಮಾನವನ್ನು. ಆಶೀರ್ವದಿಸಪ್ಪ. ಎದ್ದೇಳು ಮಗು, ಎದ್ದೇಳು. ಆ ಭರಮ ದೇವರ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ ಅನ್ನೋದ ನನ್ನ ಆಶಯಪ್ಪ. ಅಪ್ಪ, ಆ ಭರಮದೇವರ ಆಶೀರ್ವಾದದಿಂದ ತಂದೆ ತಂಗಿಯಾದ ನಿಮ್ಮಿಬ್ಬರ ಆಶೀರ್ವಾದ ನನ್ನ ಆರೋಗ್ಯ ನನ್ನ ಮೇಲಿದ್ದರೆ ಈ ಸಮಾಜದಲ್ಲಿ ಬಂಡರಾಗಿ ಪುಂಡಾಟಿಕೆ ಮಾಡುತ್ತಿರುವ ಪುಂಡ ಪುರುಷರ ತಲೆ ಸುಳಿ ನೋಡಿ ಕಡಿದು ಅವರ ನೆತ್ತೆಯ ನೆತ್ತರವನ್ನು ಕುಡಿದು ಗಂಡುಗಲಿ ಕುರಿಗಾರ ಹುಲಿ ನಾನಾಗಿ ನಿಲ್ಲುವೆ ಈ ಸಮಾಜದಲ್ಲಿ. ಮಗು ರಾಯಣ್ಣ, ನೀ ಮೇಯಿಸಿದ ನಿನ್ನ ಟಗರು ಯಾವ ಕಣಕ್ಕೆ ಇಳಿಸದೆ ಗೆದ್ದು ಜಯಿಸಲಾಗುತ್ತದೆ. ಅದೇ ತರ ನೀನು ಕೂಡ ನಮ್ಮ ಮನೆತನದ ಹೆಸರು ತರಬೇಕಪ್ಪ, ನಮ್ಮ ಮನೆತನದ ಹೆಸರು ತರಬೇಕು. ಬರೇ ನಮ್ಮ ಮನೆತಾಣದ ಮರ್ಯಾದೆ ಅಷ್ಟೇ ಯಾಕಪ್ಪ, ಈ ಕನ್ನಡ ನಾಡಿನ ಕುರುಬರ ಕುಲಕ್ಕೆ ಕೀರ್ತಿ ತಂದು ವೀರ ಸಂಗೊಳ್ಳಿ ರಾಯಣ್ಣನಂತೆ ಸಿಂಹದ ಸಿಡಿಲು ಮರಿಯಾದ ಕಲಿಯುಗದ ರಾಯಣ್ಣ ನಾನಾಗಿ ನಿಲ್ಲುವೆ ಈ ಜಗದಲ್ಲಿ. ನೋಡು ರಾಯಣ್ಣ, ಒಳ್ಳೆಯವರಿಗೆ ಧರ್ಮರಾಯನಾಗಿ ಕೆಟ್ಟವರಿಗೆ ಯಮಧರ್ಮನಾಗಿ ಈ ಕನ್ನಡ ತಾಯಿಗೆ ಕೇಡು ಬಗೆಯವರನ್ನು ಬಂಡರಿಗೆ ಪುಂಡರಿ ನೀನು ಗಂಡು ಗಲಿ ಹಾಲು ಮತದ ಹುಲಿ ಆಗಬೇಕಪ್ಪ, ಹಾಲು ಮತದ ಹುಲಿ ಆಗಬೇಕು. ಆಯ್ತಪ್ಪ, ಮುತ್ತೈದರಿಗೆ ಮಗನಾಗಿ ಕಟಕ ಶ್ರೀಮಂತರಿಗೆ ಶಿವನ ಉರಿಗಣ್ಣಾಗಿ ಬಂಡ ಪುಂಡರಿಗೆ ಕುರುಬನ ಕೊಡ್ಲಿಯಾಗಿ ನಿನ್ನ ಆಸೆಯಂತೆ ನಾನು ಗಂಡುಗಲಿ ಹಾಲು ಮತದ ಹುಲಿ ಆಗುವೆ, ನಿನ್ನ ಮಡಿಲಲ್ಲಿ ಮಡಿಯುವೆ. ಅಣ್ಣ ಬಾರಣ್ಣ, ನಿನ್ಗೋಸ್ಕರ ಸಿಹಿಯಾದ ಅಡ್ಗೆ ಮಾಡ್ತೀನಿ, ಊಟ ಮಾಡೋರಂತೆ ಎಲ್ಲರೂ ಕುಡಿ ಬನ್ನಿ ಅಣ್ಣ. ತಂಗಿ ಸೀತಾ, ಈ ನಿನ್ನ ರಾಯಣ್ಣನ ಟಗರ ಗೆದ್ದು ಬಂದ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡು ತಂಗಿ. ಅಣ್ಣ, ನೀನು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ, ನಿನ್ನ ಇಷ್ಟ ಕಾಲವತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವರ ಕರುಣೆಯೇ
ಒಂದಾಗ ತಿಂದು ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗ ತಿಂದು ಕಷ್ಟ ಸುಖವೋ ನೋವು ನಲಿವೋ ಎಲ್ಲ ದೇವರ ಕರುಣೆಯೇ ಈ ಲೋಕವೇ ಒಂದು ಚದುರಂಗವೇ ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೇ ಎದುರಲ್ಲಿ ಪ್ರೀತಿ ಬೆರೆತಾಗ ಕಾಲ ಚಟ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಇಂದು ನಾವೆಲ್ಲ ಒಂದಾದಿವೆ ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಒಂದಾಗ ತಿಂದು ಈ ಸ್ನೇಹವೇ ನಮ್ಮ ಬಲವೆಂದಿಗೂ ಹೆಸರಿರಲಿ ಬಂದ ಎಂದಿಗೂ ಕಳಿವುದು ರಾಣಿ ಕಡುಬೇಗ ಬೇಡ ಪ್ರೀತಿ ನಮಗೆ ಇರಲು ಪ್ರೀತಿ ಜೊತೆಗೆ ನಮ್ಮ ಗುರಿಯನ್ನು ಎಂದು ಕಾಣುವೆ ಹೌದು ನಡಿಯಮ್ಮ, ನಾನು ಊಟ ಮಾಡಿ ಕುರಿಗಳಿಗೆ ಹೋಗಬೇಕು. ರಾಯಣ್ಣ, ಇಂದು ನೀನು ಮನೆಯಲ್ಲಿರಪ್ಪ, ನಾನೇ ಕುರಿಗಳಿಗೆ ಹೋಗುತ್ತೇನೆ. ಇದೇನಪ್ಪ ನಿನ್ನ ಮಾತು? ನಿನ್ನ ಮಗ ಮನೆಗೆ ಬಂದ ತಕ್ಷಣ ನೀನಿಲ್ಲದ ಈ ಕುರಿಗಳು ಉಪವಾಸ ಆಗಿದವು. ಮೊದಲು ಕುರಿಗೆ ಹೋಗೋ ರಾಯಣ್ಣ ಎಂದು ಹೇಳುವು ನೀನು. ಇಂದೇಕೆ ನಾನೇ ಹೋಗುತ್ತೇನೆ ಅಂತ ಹೇಳುತ್ತಿರುವಲ್ಲ, ಯಾಕಪ್ಪ? ರಾಯ, ಅದು ಅದು ಯಾಕೆ ರವಿ? ಆ ಜಮೀನ್ದಾರ ನಮ್ಮ ಕುರಿಗಳನ್ನು ಆ ಜಮೀನ್ದಾರ ನಮ್ಮ ಕುರಿಗಳಿಗೆ ಏನು ಮಾಡಿದ್ದಾನೆ ಹೇಳಪ್ಪ? ಏಕೆ ಮೂಕನಾಗಿ ನಿಂತಿರುವೆ? ಗಂಡು ಹುಲಿಯಾಗಿ ನಾನು ನಮ್ಮ ಕುರಿಗಳಿಗೆ ಆ ಜಮೀನ್ದಾರ ಏನು ಮಾಡಿದಾನೆ ಹೇಳಪ್ಪ? ನಾ ಏನಾದ್ರು ಅಪ್ಪ, ನಾ ಏನಾದ್ರು ತಂಗಿ, ನೀನಾದ್ರೂ ಏನಾಗಿತ್ತೆಂದು ಹೇಳು. ಅಣ್ಣ, ಅದು ಅದು ಹೇಳು ತಂಗಿ, ನನ್ನ ಕುರಿಗಳಿಗೆ ಏನಾಗಿತ್ತೆಂದು. ಅಣ್ಣ, ಆ ಜಮೀನ್ದಾರ ನಮ್ಮ ಅಪ್ಪಾಜಿಯನ್ನು ಕಟ್ಟಿ ಹೊಡೆದು ಬಿಟ್ಟಿದ್ದಾರಣ್ಣ. ಲೇ ಮಗನೇ ಜಮೀನ್ದಾರ! ಅಷ್ಟೇ ಅಲ್ಲಣ್ಣ,
ನಮ್ಮ ಕುರಿಗಳನ್ನು ಕೂಡ ಕಟ್ಟಿ ಹಾಕಿದ್ದಾನೆ ಅಣ್ಣ ಜಮೀನ್ದಾರ. ಇದನ್ನೇನು ಹೇಳಿದೆ ತಂಗಿ? ನನ್ನ ಹೃದಯದಲ್ಲಿ ಕುದಿಯುವ ಪರಳಾಗ್ನೆಯ ಜ್ವಾಲೆಯ ಮಾತನ್ನು ಹಿಂಡು ಕುರಿ ಹಾಲು ಕುಡಿದು ಪುಂಡ ಪುರುಷರ ಗಂಡ ಎನಿಸಿಕೊಂಡಿರುವ ರಾಯಣ್ಣ ಇದ್ದು ಸತ್ತಂತೆ ತಂಗಿ, ಇದ್ದು ಸತ್ತಂತೆ. ಬೇಗ ಹೇಳಪ್ಪ, ಆ ಜಮೀನ್ದಾರನ ಏನು ಮಾಡಲು? ಅಣ್ಣ ನೋಡೋಣ, ಅದನ್ನ ಆಮೇಲೆ ವಿಚಾರಿಸುವಂತೆ, ಮೊದಲು ಊಟ ಮಾಡಿ ನಡಿಯಣ್ಣ. ಬೆಂಕಿ ಹಾಕಮ್ಮ ನಿನ್ನ ಊಟಕ್ಕ. ಹೇಳಿ ನನ್ನ ಮಗನೇ ಜಮೀನ್ದಾರ, ನಾನಿಲ್ಲದ ಸಮಯ ಸಾಧಿಸಿ ನನ್ನ ತಂದೆಯನ್ನು ಹೊಡೆದು ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿರುವ ರಾಣ ಹೇಳಿ ಅಪ್ಪ, ನಾನೀಗಲೇ ಹೋಗಿ ಆ ಜಮೀನ್ದಾರನ ತಲೆ ಕಡಿದು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರುತ್ತೇನೆ. ನಿಲ್ಲು ರಾಯಣ್ಣ ನಿಲ್ಲು, ನಾ ಹೇಳುವ ಮಾತ ಸ್ವಲ್ಪ ಕೇಳಪ್ಪ. ನಿನ್ನ ಮಾತು ಕೇಳೋಟ್ಟು ಸಾನೆ ನನಗಿಲ್ಲಪ್ಪ. ಆ ಜಮೀನ್ದಾರನ ದೇಹವನ್ನು ವಿಭಾಗ ಮಾಡಿ ಅವನ ಎದಿ ಬಿಸಿ ರಕ್ತ ಕುಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಿಟ್ಟು ಬಿಡಪ್ಪ, ನನ್ನನ್ನು ತಡೆಯಬೇಡ. ನೋಡಪ್ಪ ರಾಯಣ್ಣ, ಆ ಜಮೀನ್ದಾರ ಅಂದರೆ ಈ ಭಾಗದ MLA MP ಎದುರಿ ನಡುಗುತ್ತಾನೆ, ಅಂಥದ್ರಲ್ಲಿ ಅವನು ಎದುರಾಕೋದು ಸರಿಯಲ್ಲಪ್ಪ. ಆ ಜಮೀನ್ದಾರ್ಗೆ MLA ಹೆದರಲಿ, MP ಹೆದರಲಿ, ಆ MLA MP ಗಳಂತೆ ಈ ರಾಯಣ್ಣ ಏನು ಆ ಜಮೀನ್ದಾರನ ಎಂಜಲ ತಿಂದು ಬದುಕು ಕೊಂಡೆ ಅಲ್ಲ. ಈ ಕುರಿಗಾರ ರಾಯಣ್ಣ, ಈ ರಾಯಣ್ಣನ ತೋಳಿನಲ್ಲಿ ಶಕ್ತಿ ಇರುವ ತನಕ ಆ ಜಮೀನ್ದಾರನಂತ ಸೂರ ಸರ್ದಾರ 1000 ಜನ ಬಂದರು. ಅವರ ಹಸಿನೆತ್ತರವನ್ನು ಕುಡಿದು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರಲಿದ್ದರೆ ನಾನು ಗಂಡುಗಲಿ ಹಾಲು ಮತದ ಹುಲಿನೇ ಅಲ್ಲ ಎಂದು ತಿಳಿಯಲಿ ಈ ಸಮಾಜ. ಈ ಮಾತು ಸೂರ್ಯಚಂದ್ರನ ಮೇಲಾನೆ, ಹರಿಯುವ ನೀರಿನ ಮೇಲಾನೆ, ಬೀಸುವ ಗಾಳಿ ಮೇಲಾನೆ. ಈ ಮಾತು ಸುಳ್ಳಾದರೆ ನನ್ನ ತಾಯಿ ನನ್ನನ್ನು ಜಾರಿನ ರಕ್ತಕ್ಕೆ ಹಡಿದೆಂದು ತಿಳಿಯಲಿ. ಬರುತ್ತೇನಪ್ಪ, ಆ ಜಮೀನ್ದಾರನ ತಲೆ ಕಡ್ದು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರ್ತೇನೆ. ನಿಲ್ಲು ರಾಯಣ್ಣ. ಸೀತಾ, ಆ ಶಿವನ ಲೀಲೆ ಹೇಗಿದೆ ಹಾಗೇ ಆಗಲಿ. ನಡೀರಮ್ಮ, ಒಳಗಡೆ ಹೋಗೋಣ. ಅಪ್ಪ ಆದ್ರೂ ಅಣ್ಣ ಎಳಕೊಂಡ ಬಂದ ಗೆಳತಿ ಈ ವರ್ಷದಾಗ ಎಡವಯಸದಾಗ ಮಳ್ಳ ಮಾಡಿದ ಪ್ರೀತಿ ಪ್ರೀತಿಯ ನೇರ ಇಲ್ಲಿ ತನಕ ಎಳಕೊಂಡ ಬಂದ ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ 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 ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ ಜಗವೇ ಒಂದರ ನರಂಗ ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ರಣ ಸಂಕ ರಣವಿಕ್ರಮ ರಣವಿಕ್ರಮ ಬಾರೋ ಭಾರತದ ರಾಜ ಹೌಳ ಹೌಳ ಹುರ್ಗ ಹುರ್ಗ ಹುಲಿ ಹುರ್ಗ ಬಂದ ನೋಡೋ ಹುಲಿ ಹುರ್ಗ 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 ಹುಲಿ ಹುರ್ಗ ಬಂದ ನೋಡೋ ಹುಲಿ ಹುರ್ಗ ಗುರುವೇ ನಿನ್ನಾಡಬಲ್ಲವರ್ಯಾರೋ ಶಿವನು ನಿನ್ನಾಡಬಲ್ಲವರ್ಯಾರೋ ನಿನ್ನಾಡಬಲ್ಲವರ್ಯಾರೋ ಶಿವನು ನಿನ್ನಾಡಬಲ್ಲವರ್ಯಾರೋ ರಾಮಾಚಾರಿಯ ಕೆಲಸುವ ಗಂಡು ಇನ್ನೂ ಹುಟ್ಟಿಲ್ಲ ಹುಟ್ಟೋದುವುದಿಲ್ಲ ಬಲು ಕರುನಾಡಿನ ಮಂದಿವಲು ಅವಿನ ದ್ವೇಷ ನಡು ವರುಷ ನನ್ನ ರೋಷ 100 ವರುಷ
पानी पर लिखता नहीं, पानी में लिखता कभी भी देखता नहीं। हमारा दिल पत्थर है, पत्थर में लिखता नाम कामराज नहीं। ಈ ಕಲಿಯುಗದ ಕರುಣಾಪತಿ ನಾನಾಗಬೇಕೆಂದು ಈ ಊರಿಗೆ ಕಾದಿಟ್ಟರೆ ಹರಿಯುವ ಆಗದಂತೆ ಹರಿದು ಹೋಯ್ತಲ್ಲ ಈ ಕಾಮರಾಜನ ಮನ. ಆ ಜಮೀನ್ದಾರನ ತಂಗಿ ಈಶ್ವರಿ ನಿನ್ನ ರೂಪ ಲಾವಣ್ಯ ಕೇಶ ರಾಶಿಯಲೇ ತೇಲಿ ಒತ್ತು ತುಂಬು ತುಳುಕಾಡುತ್ತಿರುವ ನಿನ್ನ ದೇಹ ಸುಖವನ್ನು ಉಂಡೆ ತೀರಬೇಕೆಂದು ಹಂಬಲಿಸಿ ಬಂದಿರುವ ಈ ಕಾಮರಾಜನ ಸರಸದ ರಾಣಿ ನೀನಾದರೆ ಸರಿ, ಇಲ್ಲವಾದರೆ ಬಲಾತ್ಕಾರದಿಂದ ಮೂಡಿಸಬೇಕಾಗುತ್ತದೆ ಆ ನಿನ್ನ ಹೊಟ್ಟೆ ಒಳಗೆ ನನ್ನ ಕಾಮರಾಜನ ಪ್ರತಿಬಿಂಬವನ್ನು. ಜಮೀನ್ದಾರ್ ಜಗನ್ನಾಥ್ ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಹಟ್ಟಾಸವನ್ನು ಸದೆ ಬಡಿದು ಕೊನೆಗೆ ನೀನು ಕಟ್ಟಿದ ಸಾಮ್ರಾಜ್ಯಕ್ಕೆ ನಾಡು ಸಾಮ್ರಾಜ್ಯನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರಹಂತಕ ಕಾಮರಾಜನೇ ಅಲ್ಲ. ಹೊಳ್ಳಿ ಬರಬಾರ್ದೆ ಬಾಳ ಚಂದನ ಜೀವನ ಮಾಡಿ ಅಳಗಾಲ ಇಡುತ್ತಾರೆ, ಬಾಳ ಚಂದನ ಜೀವನ ಮಾಡಿ ಅಳಗಾಲ ಇಡುತ್ತಾರೆ. ಕೈ ಕೊಟ್ಟ ಹುಡುಗರಿಗೆ ಕೈ ಮಗುದ ಬಳ್ಳಿ ಬರಗಾಡಿ ಬಾಳ ಚಂದನ ಜೀವನ ಮಾಡ್ದನ ಅಳಗಾಲ ಇಡುತ್ತಾರೆ, ಬಾಳ ಚಂದನ ಜೀವನ ಮಾಡ್ದನ ಅಳಗಾಲ ಇಡುತ್ತಾರೆ. ಮಾಡಬಾರ್ದ್ರಿ ಹಾಳಾದ ಬಳಿ ಇಡಿಸು ಉದ್ಯೋಗ ಅಂತೇನಿ. ಯಾಕಂದ್ರ ಎಲ್ಲ ಹೆಣ್ಮಕ್ಳು ಬರ್ತಾವ, ಏ ತಮ್ಮ ಮದನ ನನಗೆ ಮೊದಲು ಇಡಿಸ್ ನಿನಗೆ ಮೊದಲು ಇಡಿಸ್ ಅಂತಾವ. ಇಟ್ಕೊಂಡ್ ಬಳಿ ಇಟ್ಕೊಂಡ ಏ ಅಕ್ಕಾರ ಯಾವಾರ ತಂಗ್ಯಾರ ಏ ಅಮ್ಮ ಮುದುಕಿ ರೊಕ್ಕದ ಬಳಿ ಕೊಡ ಅಂದ್ರ ನಮ್ಮ ಸ್ವೆಟ್ರ್ ಬಸವತ್ತಿ ಅಂತಾಳ. ನಮ್ಮ ಹಿರಿಯ ಬಸವರಾಜ ಕುರ್ಯಾಗ ಹೋಗ್ಯಾನ ಬಂದಿಂದ ಕೊಡ್ತಾನ ಮದನ ಕುಮಾರ ಅಂತ ಆಯ್ಕೆಂತಾಳ. ಹಂಗ ಇನ್ನಟ್ ಮುಂದಕ್ಕತೆ ಹೋಗಿ ಈಚೆ ಕಡೆ ಬಸ್ ಸ್ಟ್ಯಾಂಡ್ ಅಂತಲ್ಲಿ ಬರ್ತೀನಿ. ನಂದೇಳ ಶ್ಯಾಮ ಕಾಮ ಅಂತಾಳ. ಏ ತಮ್ಮ ಮದನ ನಂದು ಇನ್ನೂ 5 ತಿಂಗಳ ಪಗಾರ ಆಗಿಲ್ಲ, ಬಂದಿಂದ ಕೊಡ್ತೀನಿ, ಪೋಸ್ಟ್ ಮಾನ್ ಬರ್ತಾನೆ ಈ ವಾರದ ಬಂದಿಂದ ಕೊಡ್ತಾನಂತ ಆಗಿ ಹೇಳ್ತಾಳ. ಸಾಕು ಬೇಕಾಗಿ ಹೋಗೈತ್ರಿ ನನಗಂತರೂ ಎಲ್ಲಾರ್ಗಿ ಬಳಿ ಹಿಡಿಸಿ ಅಂತೀನಿ. ನನ್ನ ಕೈಯನ್ ಲಾಡಿನ ಜೋತಾಡಕತ್ತಾವ್ರಿ. ಈ ಕಡೆಯಿಂದ ಯಾವುದೋ ಒಂದು ಪೋರಿ ಬರಾಕತ್ತೈತಿ, ಬರ್ಲಿ ಗಡಬಡ ಮಾಡಿ ಹುಡುಗಿ ಆಡೋಣ ಚಿನ್ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾನಿ, ಆಡೋಣ ಚಿನ್ಪಾನಿ ಊರಗ ಹಚ್ಚತ ನಾಚುಮನಿ, ಆಡೋಣ ಚಿನ್ಪಾನಿ ಊರಗ ಹಚ್ಚತ ನಾಚುಮನೆ. ಲವ್ವಾತು ಲಪಡಾತು ಬನ್ನಿ ಆಟ ಮದುವಾತು ಕೈ ಕೊಟ್ಟೆ ನನ್ನ ಮದುವೆಗೆ ಬಾರೋ ಅಣ್ಣತೈತು ಕಾಪಾಲು ಕಾಸಾಲು ಕಾಕ ಮರೆಯುತ್ತೆ ತಿಳಿವಾತು ನಾವು ತಿರುಗಿದ ಕಾಕಾತು ಸತ್ತರ ಸಾಯಿ
ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ಮಾಡಿದ ತಪ್ಪಿಗೆ ಉಳ್ಳ ನಾಯಿ ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ಏನ್ರಪ್ಪ ಕಲಬಂದ್ ಕೇರಿ ಮಮ್ಮರ್ರ ಆದಿರ ಯಾಬಸ್ರಿ ತಡಕು ಆದಿರ ಯಾಬಸ್ಲ ಮಾಮರ್ ಬೇಡ ಯಾಬಸದು ಮೇಡಮ್ ಮಾರ ಹೇಳ್ರಿ ಮಮ್ಮರ್ರ ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ ಏ ಇಲ್ಲ ಕುಕ್ಕರ್ ರಿಪೇರಿ ಮಾಡ್ತೀವಿ ಕುಕ್ಕರ್ ಮಾಮ ಹೇಳ ಪೋರಿ ಯಾಬಸ್ಲ ಎಬುಸ ಎಬುಸ ಹರದೈತಿ ಬ್ಯಾಂಟನಿ ಅಲೆಯ ದೊಡ್ಡದೆ ಸಾಕು ಬದಕ ಚಂದ ಎನಗಿಚ್ಚ ಕುಡಿತದ ನಿನ್ನ ತೆಲಿಯ ಕೋಳಿ ಪುಚ್ಚ ಹಿಡಿದೀಗಿ ಹುಚ್ಚದಾರದು ಮನಸ್ಯಾಕ ನಿನ್ನ ಗುತ್ತ ಬಿಡ್ತೀನಿ ನಿಮ್ ಸಲುವಾಗಿ ಬಿಡ್ತೀನಿ ನೀನೇ ನನ್ನ ಲವ್ವಾಗಿ ನಮ್ಮ ಕಾಲವಾಗಿ ಐ ಲವ್ ಅಂತೀರಿ ಐ ಲವ್ ಅಂತೀರಿ ಟಮಾಟಿ ಕೆಂಪ ಕೆಂಪ ಹುಡುಗ ಹುಡುಗನ ಒಂದು ಪಪ್ಪ ಟಮಾಟಿ ಕೆಂಪ ಕೆಂಪ ಮಾವ ಹುಡುಗನ ಒಂದು ಬರದಾಗ ಬರದಿದೆಲ್ಲ ಅನ್ನದ ರಾತ್ರಿಯಾಗಲ ಯಾರಂದಿಗೆ ನಿನಗ ಇಲ್ಲ ನಿನ್ನಂದರ ನನಗ ಇಲ್ಲ ಮನೆಗೆ ಬಂದಾಗ ಗುಡಿ ಅಂತ ಹೇಳಗೆ ನೀರ ಎನಗಟ್ಟ ಮಾಡಿದ ಗೆಳತಿ ನಾದಂತವಾದಿ ನೀರ ನಿನ್ನ ಬೀಜಗಾಗಿ ಆಳ ನಿನ್ನ ಜಗತ್ತಿಲ್ಲ ಕೂಳ ನಿನ್ನ ಬೀಜಗಾಗಿ ಆಳ ನಿನ್ನ ಜಗತ್ತಿಲ್ಲ ಕೂಳ ಬಿಟ್ಟಾದಿ ಗೆಳತಿ ನನ್ನ ಗರಳ ನಾಮರಳ ಬಿಟ್ಟೇನ ಗೆಳತಿ ಬಡವಾಡ ಮರದ ಬಂದೀನ ನನ್ನ ಬೀದಿನ ಮನಸ್ಸಿಗೆ ಬಂದಂಗ ನಿನ್ನ ನೆನಪೆಲ್ಲ ಕಂಡಾಗ ನನ್ನ ಪ್ರೀತಿ ಬರತವಾದಿ ಕನದಾಗ ಮಾವ ಅದು ಹಂಗಲ್ಲದು ಎಬಸೋದು ನಾ ಎಬಸನ ಕೇಳಿಲೆ ಹಿಂದಿಂದ ಬರಬೇಡ ದರವಣ ಹತ್ತಿರ ಜೀವನದಾಗ ಕಣ್ಣೀರು ನನ್ನ ಹುಡುಗ್ಯಾರ ಮೂರ ಪಿಂಡ ನಿಲ್ಲಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರನ್ನ ಮುಟ್ಟಿ ಅತ್ತ ಬಾರ ಬಂಡಾಗ ಕಿಟಕಿ ನಡುವಳ ಕಿಡಿಗಾಗ ಪಕ್ಕದ ಮನೆಯ ಮಸರಂಗಿ ಸಿಗಬಲಿ ನನ್ನ ಕೈಯಾಗ ಅತ್ತ ಬಾರ ಬಂಡಾಗ ಕಿಟಕಿ ನಡುವಳ ಕಿಡಿಗಾಗ ಪಕ್ಕದ ಮನೆಯ ಮಸರಂಗಿ ಸಿಗಬಲಿ ನನ್ನ ಕೈಯಾಗ ನನ್ನ ನೋಡಿ ನಗದಿ ಬಾಗಿಲದಾಗ ಕತ್ತಲದ ಒಡೆಯುವ ಮುಂದ ಮುಗಿನಾಗ ಇಟ್ಟಿನಂತ ಮೊಸರು ಬೇಕೇನ್ರಿ ಮೊಸರು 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 ಹಾಲು ಬೆಣ್ಣೆ ಮಜ್ಜಿಗೆ ತುಪ್ಪ ಯಾರು ಬೇಕ್ರಿ ಮವರ ಹಾ ಬಡ ಬಡ ಬಂದು ವ್ಯಾಪಾರ ಮಾಡ್ರಿ ಅಲ್ಲ ಇದ್ಯಾವ್ದಿದು ಅಡ್ಮುಟ್ಟು ಗಿರಾಕಿ ಒಳ್ಳೆ ನಡು ರಸ್ದಾಗ ನಿಂತೈತಲ್ಲ ರೀ ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ರಿ ಏ ಅಡಿಗೆ ಹೊತ್ತು ಬರ್ರು ಹುಡುಗಿ ನನಗ ದಾರಿ ಬಿಡಂತೀಯ ಏನಿ ನಿನ್ನ ಗಡಿಗೆ ರೇಟ್ ವ್ಯಾಪಾರ ಮಾಡ್ತೀನಿ ಸಟ ಏನೋ ಹುಡುಗ ತುಪ್ಪದ ಹುಡುಗ ನನಗ ಹೆಂಗಾರ ಮಾತಾಡ್ತಿದ್ದಲ್ಲ ಯಾಕ ನಾ ಯಾರು ಅನ್ನೋದು ನಿನಗಿನ್ನ ಗೊತ್ತಿಲ್ಲೇನು ನನಗೆ ಗೊತ್ತಾಯ್ತ್ಲೇ ಹುಡುಗಿ ನೀ ಆ ಮೊಸರು ಮಾರು ಮೈತ್ರ ಅಂತ ನಾ ಯಾರು ಅನ್ನೋದು ನಿನಗೆ ಗೊತ್ತಾಯ್ತಿಲ್ಲ
ನನಗೂ ಗೊತ್ತೈತಿ ನೀ ಪೂರಾ ಯಾರು ಅನ್ನೋದು. ನೀ ಬಳಿ ಮಾರು ಮದನ ಹೌದಿಲ್ಲ? ಏ ಹುಡುಗಿ, ಈ ಮದನ್ ಏನಾರ ಮನಸ್ಸು ಮಾಡಬಾರ್ದ ಮಾಡಿದಂದ್ರ ಈ ನಿನ್ನ ಗಡಿಗೆ ಒಳಗ ನನ್ನ ಕಡ್ಗೋಲಿಟ್ ಕಡಿಬಾರ್ದ ಕಡ್ತೀನಿ ಅಂದ್ರ ಗಡಿಗೆ ಒಳಗಿನ ಬೆಳ್ಳಾಣಿ ಬ್ಯಾಣಿ ಬಂದ ಗಟ್ಟಿಯಾಗ ದಂಡಿ ನಿಂತಿರ್ಬೇಕ ಹುಡುಗಿ, ದಂಡಿ ನಿಂತಿರ್ಬೇಕ. ಅಲ್ರಿ ಬೆಳಗ್ಗೆ ಎದ್ದು ಇದೊಳ್ಳೆ ಅಡುಮುಟ್ಟ ಗಿರಾಕಿ ಬಿತ್ತಲ್ರಿ ನನ್ನ ಹಣೆ ಬರ್ರ ಕಾಂತನಿ. ಏನ್ರಿ ಯಾಕಾಗವಲ್ದಕ್ಕ ಇವೊಂದೊಂದು ಬಳಿ ವ್ಯಾಪಾರ ಮಾಡ್ಕೊಂಡು ಹೋದ್ರಾತು. ಹೌದು ಅಂದಂಗ ನಿನ್ನ ಹಂತಕ್ಕೆ ಯಾವ್ಯಾವ ಬಳಿ ಅದಾವು, ಎಂತೆಂಥ ಬಳಿ ಅದಾವು? ನಿನ್ನ ಬಳಿ ನನಗೆ ಯಾವ ಡಜನಗೂ ಕೊಡ್ತಿ? ಬಡ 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 ತೆಗೆದು ತೋರಿಸು ನಿನ್ನ ಬಳಿ ದೋಸ್ತ. ನನ್ನ ಮನ್ಸಿಗೆ ಬಂದ್ರೆ ಬಿಡಂಗಿಲ್ಲ, ನಾನು ಇಟ್ಕೊಂಡ ಹೊಕ್ಕಿನಿ ನಿನ್ನ ಬಳಿ. ಹಾ, ನನಗೂ ಇದ ಚಾಡಿಸ್ಬೇಕಣ್ಣು ಮಗ ನಾನ. ನೀ ಇಟ್ಕೊಳ್ಳಾಕ ರೆಡಿ ಆದ್ರ ನಾನು ಇಡ್ಸಾಕ ರೆಡಿನ. ಹೌದಾ? ಹಂಗಂದ್ರ ಪಟ ಪಟ ತೆಗಿ, ನಾ ಪಟ ಪಟ ಇಟ್ಕೊಂಡ ಬಿಡ್ತೀನಿ. ಹಂಗಾದ್ರ ತಳ ಕುಂದ್ರಿಲ್ಲ ಅಗಲ ಮಾಡ ಆ ನನ್ನ ಚೀಲದ ಬಾಯಿ. ಇದ್ರೊಳಗ ಯಾವ್ಯಾವ ಬಳಿ ಇಡಲಿ? ಇವ ಇಲ್ಲ? ಹೋ, ನನಗೆ ಇವು ಬೇಕು. ತಗೊಂಡ ಬಿಡಂಗಾರ್ಲಿ. ಆಗಿದ ಬಳಿಗಾರ ಹೋಗಿ ಬರತವರಿಗೆ, ಆಗಿದ ಬಳಿಗಾರ ಹೋಗಿ ಬರತವರಿಗೆ, ನಿನ್ನ ತವರ ನಾನೇನು ಬಲ್ಲೇನು ಗೊತ್ತಿಲ್ಲ ಎನಗೆ, ಕುಳಿತಿಲ್ಲ ಎಲೆ ಬಾಳೆ ತೋರಿಸು ಮಾಡೆ ಅವರು. ಇನ್ನೊಂದ್ ಸ್ವಲ್ಪ ಎತ್ತ, ಆ ಇನ್ನೊಂದ್ ಸ್ವಲ್ಪ ಎತ್ತ. ಸಾಕು ಸಾಕ. ಅಲ್ಲ ಬಳಿಗೆರ, ನೀ ಎತ್ತರ ಹೆಂಗಸರು ಕೈಯರ ಕಂಡಿಲ್ಲ ಆ ನಮ್ಮನಿ. ನನ್ನ ಕೈ ಮೊದಲ ಮೆತ್ತಗದವು. ನೀ ನಮ್ಮನಿ ಇಚ್ಚಿಗೆ ಇಟ್ರ ನನ್ನ ಮೆತ್ತನ ಕೈ ಎದಕ್ ಬರ್ಬೇಕು ಹೇಳು? ಅದ ಹಂಗ ಸ್ವಲ್ಪ ಮೊದಲೇಕ ಸ್ವಲ್ಪ ಹಂಗ ಆಕೈತೆ ಮೈತ್ರ. ಒಂದು ಬಳಿ ಹೋಯ್ ಬಂತಂದ್ರ ತಾನ ಸರಳ ಆಕೈತಿ. ಹೌದಾ? ಹಂಗಂದ್ರ ಪಟ ಪಟ ಇಡು, ನಾ ದೌಡ್ನ ಇನ್ನ ವ್ಯಾಪಾರ ಮಾಡಕ್ ಹೋಗ್ಬೇಕು, ಮೊಸರು ವ್ಯಾಪಾರನ. ಅಲ್ಲ ಮೈತ್ರ, ತಾಯಿ ನಿನ್ನ ಕೈಯ. ಆಹಾ, ಏನು ಮೆತ್ತಗದವ್ರಿ ಈ ಕೈಯ ಅಂತೀನಿ. ಏನು ಸುಖ, ಏನು ಸಂತೋಷ ರೀ. ಹಾ ಹಾ, ಇಡು ಮುಂದೆ ಒಂದ್ ಸ್ವಲ್ಪ ಹಗ್ರ ಕೈ ಇಡು, ಬಾಳ ಉರಿತೈತಪ್ಪ ನನಗ. ಹಂಗ ಮೊದಲೇಕ ಸ್ವಲ್ಪ ನೋವಾಗ್ತೈತಿ. ಈಗ 2 ಬಳಿ ಹೋಗ್ಯಾವಲ್ಲ, ಇನ್ನೊಂದು ಹೋತಂದ್ರ ತಾನ ಸರಳ ಆಕೈತಿ. ಯಾಕ ಕೊಬ್ಬರಿ ನಿದ್ದಿಲ್ಲ ಹೂಗಳು ಹಚ್ಚಿಡುದನ ಯಾವ? ಕೊಬ್ಬರಿ ಎಣ್ಣೆ ಆದ್ರ ಭಾಳ ಹೀಟ್ ಆಕೈತಿ. ಅದಕ್ಕ ಉಗುಳು ಹಚ್ಚಿ ಒತ್ತಿದ್ರ ಆಕೈತಿ. ಹಗ್ರ ಕಿಟ್ ನೋಡು, ಈಗ ಒಂದ್ ಸ್ವಲ್ಪ ಮನಸ್ಸಿಗೆ ಬಾಳ ಅಂದ್ರ ಬಾಳ ಸಮಾಧಾನ ಆತಪ್ಪ ನನಗ. ಹಾ, ತಡ್ಕೋ ಮೈತ್ರ. ಮೊದ್ಲೇಕ 1-2 ಬರೀ ಹಂಗತೆ ಹೋಗಿ ಬರ್ತಾನ, ಹಂಗ ಆಕೈತಿ. ಈಗ 2-2 2-4 ಹೋಗಿ ಬಂತೆ ಅಂದ್ರ ತಾನ ಸರಳ ಆಕೈತಿ. ಅಲ್ಲ ಒಮ್ಲಿಕ್ಕೆ 2 ಏರಿಸ್ತೀನಿ ಅಂತೆಲ್ಲ, ನಾ 2 ಏರ್ಸೋದ್ರೊಳಗ ಸತ್ತೋದ್ರ ಏನು ಮಾಡ್ದಿ? ನಾನೇನೋ ಮನುಷ್ಯ ಮಾಡಿಯೋ ದನಗಿನ ಮಾಡಿಯೋ? ಈಗ ದಾರಿ ಸರಳ ಆಗೈತಿ ಮೈತ್ರ. ಈಗ 2 ಯಾಕ 4 ಹಿಡಿದು ಒತ್ತಿರುನು ಸರಳ ಇರ್ತಾವ. ಬ್ಯಾಡಪ್ಪ, ಸಾಕು ಏನು ಇನ್ನೂ ಬೇಕ? ಬ್ಯಾಡಪ್ಪ ಮರೇ ಬೇಡ, ನಿನ್ನ ದಿಕ್ಕಿಗೆ ನಮಸ್ಕಾರ. ನೀ ಇಟ್ಟದ್ದು ಸಾಕು, ನಾ ಇಡಿಸ್ಕೊಳ್ಳೋದು ಸಾಕು. ಹೌದು ಅಂದಂಗ ನಿನ್ನ ಬಳಿ ರೇಟ್ ಹೆಂಗ ಮಾಡಿ ಬಡ ಬಡ ಹೇಳ. ಏ ಹುಡುಗಿ, ನಾನು ಬಳಿ ರೇಟ ಏನು ಬಾಳಿಲ್ಲ. ಇಲ್ಲಿ ನಮ್ಮ ಗೌಡ್ರು ಮಾಡ್ಯಾಪ ಮಾವನ ಅಂಗಡಿಯಾನ ಒಂದು ಬರ್ರಿ ರೈಸ್ ಇಲ್ಲಾಕ 20 ರೂಪಾಯಿ.
ಏನು ಇಡೋದು 4 ಬಳಿ ಇಟ್ಟನಿ 20 ರೂಪಾಯಿ ಅಂತ ಮಗ ಬೇಷ ಬಾರಿಸ್ತಾನಪ್ಪ ಇವನು ಬೇಡ ಭಾಳ ಆಗುತ್ತಪ್ಪ 20 ರೂಪಾಯಿ ಅಂದ್ರ 15 ರೂಪಾಯಿ ತಂದಿನಿ 15 ರೂಪಾಯಿ ಇಟ್ಕೋ ಹಾ ಇರ್ತಾತ ಈ ನಮಗೆ ಎಲ್ಲಿ ಹೋಗ್ಬರಿ ಅಲ್ಲಿ ಬರೀ ಇಂಥ ಗಿರೇಕಿನ ಗಂಡು ಬೀಳ್ತಾವ ನಾ ಇನ್ನ ಮುಂದೂರೊಳಗೆ ಹೋಗ್ಬೇಕ ಪಟ ಪಡ್ತಾ ಅಲ್ಲ ಇಷ್ಟ ಅವಸರ ಮಾಡಿ ಹೋದ್ರೆ ಹೆಂಗ ಬೆಳಗ್ಗೆರ ನನಗಾಗಿತಿ ನಿನ್ನ ಮೇಲೆ ಮನಸ್ಸ ನಿನ್ನ ರಾತ್ರಿ ಬೀಳತ್ತವು ನಿನಗ ಕನಸ ಆಯ್ತಲೇ ಹುಡುಗಿಯಾರ ಚಾನ್ಸ ಮಾಡ್ಕೊಳ್ಳೋದು ಬ್ಯಾಡ್ರಿ ಇದನ್ನ ಮಿಸ್ಸ ಮಾಡೋಣ ಇಬ್ರು ಕೂಡಿ ಡ್ಯಾನ್ಸ ಈ ಸುದ್ದಿ ನಿಮ್ಮ ಅಪ್ಪಗ ತಿಪ್ಪಗ ತಿಳ್ಸ ನಾ ತರ್ತೇನೆ ಕೆನಸ ಹಂಗಂದ್ರ ಕರಸ ನಿನ್ನ ಕಳ್ಳು ಬರಿ ಕರಸ ಹಂಗಂದ್ರ ನಿನ್ನ ಮದುವೆಗೆ ಬ್ಯಾಂಡು ಬಚ್ಚ ಹಚ್ಚಿ ಮೆರಸ ಮಾಡ್ಕೋಬ್ಯಾಡ್ಲಿ ಹುಡುಗಿ ತ್ರಾಸ ತರ್ತೇನೆ ನಿನಗೊಂದು ಹರಕಂಗಿ ಹೊಸ ಡ್ರೆಸ್ ಬಾಳ ಮಾಡಬೇಡ ಅವಸರ ನನಗಾಗಿತ್ತು ಈಗ 18 ವಯಸ್ಸ ಹಂಗಾದ್ರ ಲಘು ತೆಗಿ ನಿನ ಗೇಟ್ ಬಾಕ್ಸ ಮಾಡ್ತೀನಿ ನೀನು ಟೈಮ್ ಪಾಸ ಕಣ್ಣು ನೋಡಿ ನೋಡುನು ಒಲ್ಲೆಪ್ಪ ನಾಚಿಕೆ ಬರ್ತಿತ್ತು ನಾ ಯಾರು ಗೊತ್ತನ್ರಿ ಯಾರು ನೀನು ಮಾಮ ನೋಡುನು ಮಾಮ ಮಾಮ ಅಂದಿ ಈಗ ಎತ್ತ ಮಾಮ ಅಂದಿ ಉರುಪು ಹೋಗಿ ಒಂದ ದೋಸ ಬ್ಯಾಡ್ ತಡಿ ಹೋಗಕ್ಕಿನ ಮುಂಚೆ ನಮ್ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ ಯಾರದ್ರಪ್ಪ RCB ಫ್ಯಾನ್ಸ್ ಈ ಸಲ ಕಪ್ ಗೆದ್ದೀವಿ ಇನ್ನ ಐತಿ ಗೆಲ್ಲೋದ ಯಾರ್ಯಾರು ನಮ್ಮ ದುಶ್ಮನ CSK ಆದ್ರಲ್ಲ ಮತ್ತ ಬರ್ತೀವಿ ಆಯ್ತು ಒಬ್ರೊಬ್ರು ಕಣ ನಮ್ಮೂರ ಏನೈತಿ ನೋಡ ಹುಟ್ಟು RCBನ CSK ಅಂದ್ರ ನನಗನ್ಸಿಮೆಟ್ಟಕ್ ನೀನ ಅನ್ಸೈತಿ ಸಿದ್ದಪ್ಪನ CSK ಫ್ಯಾನ್ ಅದು ತಡಿ ದೋಸ್ತ ಇಲ್ಲೇ ಕುಂತಾನ ನಮ್ಮ ದುಶ್ಮನ CSK ಫ್ಯಾನ್ ಸಿದ್ದಪ್ಪನ ಮಂಡ್ರಿ CSK ಸೋತೈತಿ ಮುಚ್ಕೊಂಡು ಪ್ಯಾಡ್ ಬಿಟ್ಟು ಮನೆಗೆ ಹೋಗ್ಬಿಡು ನೀನು ಮತ್ತೆ ಚಲೋ ಮಾಡ್ತಿದ್ದ ಹುಡುಗ ಹೊಡೆ ಒಂದ ನಡುರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಾಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ಮೇಡಮ್ಮಾರ ಹೇಳ್ರಿ ಮಮ್ಮರ ಸೊಡ್ಡಡಿ ನೋಡುನು ಇನ್ನೇನ್ ಬಡ್ಕೊಂಡ್ ನೋಡುನು ಎದಕಾರ ಬಡ್ಕೊಂಡಿ ಯವ್ವ ಎಲ್ಲಾರು ಬಡ್ಕೊಂಡಿ ಅಂತ ಎದಕಾರ ಬಡ್ಕೊಂಡಿ ನಾನು ಹೊಡ್ಕೊಂಡ್ರೆ ನಡೀತೈತಿ ಯಾಕಂದ್ರೆ ನೀವು ಹೊಡ್ಕೊಂಡಿ ರಾಗ ಕನದರ ಗಡಿಲಿ ತರುತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ತಿಳಿದಗಾಗಿರಿಲ್ಲ ನಿಮ್ಮ ಪಾಡನಲ್ಲ ಕರಂಜಿಗೆ ನನಗಿಲ್ಲ ನಿಮ್ಮ ಪಾಡನಲ್ಲ ಕರಂಜಿಗೆ ನನಗಿಲ್ಲ ಕೈ ಮಡಿ ಕರೆದರೆ ಕಡಿಗಾಗಿ ಬಾರ ನನ್ನ ಹಿಂದಿಂದ ಬೆಳತಿ ನೋಡದ ಮುಂದಿಂದ ಸಾಗಿ ನಿಂತಿನಿ ರಾಯಿಂದ ನಗದಿದೆ ಅಗಲಿ ಗೆಳತಿ ನಿನ್ನ ಸಂಬಂಧ ಈ ನಗದಿದೆ ಅಗಲಿ ಗೆಳತಿ ನಿನ್ನ ಸಂಬಂಧ
ಬೀದಿ ಹೊಡೆದಾಗಿ ಜೋಡಣೆಯ ನಾಲ ಬಿಡುಗಡ ಸಾಲಿಗೆ ನೀಡ ಹೋಗಾಗಿ ಮೈಸುಲ ಜೋಡಿ ನಾಲ ಗೆಳತಿ ಚಂದ ಕಾಣಾಗಿ ಯಾರದ ಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮತ್ತೆ ನಮ್ಮ ಕಲ ಗೆಳತಿ ಬಾಳ ಬಲ ನನ್ನ ಬಾಳ ಏಳು ಅನ್ನದಾಗದಿನಿ ಕಾಲ ಕಟ್ಟಿನಿಲ್ಲಪ್ಪ ಮಾವ ಈ ಒಲ್ಲಿ ಹಿಡ್ಕೊಳ್ಳೋದು ಗೊತ್ತಾಗೋಲ್ದು ಬಾಟ ಮ್ಯಾಗ ಎಲ್ಲಿ ಅದೀವ ಮಾವ ಒಲ್ಲಿ ಹೆಂಗ್ ಹಿಡ್ಕೊಳ್ಳೋದು ಅದನ್ನ ಏನು ಹಿಂಗೆ ಹಿಡ್ಕೊಳ್ಳೋದು ಏನು ಹಿಂಗೆ ಹಿಡ್ಕೊಳ್ಳೋದು ಏನು ಹಿಂಗೆ ಹಿಡ್ಕೊಳ್ಳೋದು ಅದು ಹೋಲ್ ಬಿಡಪ್ಪ ಅಲ್ರಿ ನನ್ನ ಮಗಳ ಮೊಸರು ಮಾರ್ಕೊಂಡ್ ಬರ್ತಾನ ಅಂತೇಳಿ ಎಲ್ಲಿ ಹಾಳಾಗೋಯತ್ನರಿ ಒಟ್ಟ ಯಾರನ್ನಾರ ಗಣಮಕ್ಕಳು ನೋಡ್ಕೊಂಡ ನಿಂತ್ರ ಮುಗಿದು ಹೋತ್ರಿ ಅವನದ ನನಗೆ ಹುಟ್ಟಿದ್ದ ಅಲ್ಲೇ ನೋಡ್ಕೋತ ನಿಂತ ಬಿಡ್ತದ ಅದ ಗಂಡಸೂರ್ನ ಕಂಡಿಲ್ಲ ಅವನದ ಅದಿರ್ಲಿ ಬಿಡ್ರಿ ಕಲ್ಬಂತಗೇರಿಯಾಗ ಯಾರು ನೋಡಿರ್ನ ನನ್ನ ಮಗಳನ್ನ ಎಲ್ಲಾರ ಕಂಡತನ್ರಿ ಅಪ್ಪ ಎಲ್ಲಿ ಏ ಇಲ್ಲೇ ಅದನ್ನೇ ನನಗೆ ಗೊತ್ತಾಗಲ್ಲ ನಾ ಸೋಂಕೊಂಡ್ರೆ